ಸಿಟ್ಟು ಬೇಡವೋ ಎನ್ನ ಮೇಲೆ ಕಷ್ಟ ದಿಶೆಯನ್ನೆಲ್ಲ ಮರೆತು ಹೊಟ್ಟೆ ತುಂಬ ಉಂಡು ಸುಖದೊಳು ನೆಟ್ಟನೆ ಅಡವಿಯಲ್ಲಿ ಬಾಳಯ್ಯನೇ. ಪುಣ್ಯಕೋಟಿಯು ಬಂದು ನುಡಿಯೇ ತನ್ನ ಮನದೊಳು ಹುಲಿರಾಯನು. ಕನ್ನೆಯುವಳನು ಕೊಂದು ತಿಂದರೆ ಎನ್ನ ನರಹರಿ ಮೆಚ್ಚನು. ಎನ್ನ ಹೊಡ ಹುಟ್ಟಕ್ಕ ನೀನು ನಿನ್ನ ಕೊಂದು ನಾನೇನ ಪಡೆವೆನು. ನಿನ್ನ ಪಾದದ ಮೇಲೆ ಬಿದ್ದು ನನ್ನ ಪ್ರಾಣವ ಬಿಡುವೆನು. ಮುನ್ನ 100 ಗೋವ ಕೊಂದೆ ಅನ್ಯಕಾರಿ ಪಾಪಿ ನಾನು. ಇನ್ನು ಇರಿಸಲಿ ಯಾಕೆ ಪ್ರಾಣವ ಮುನ್ನ ಬಿಡುವೆನು ಎಂದಿತು. ಪೇಳಿ ಹುಲಿರಾಯನಾಗ ಕೇಳೆ ಪುಣ್ಯ ಕೋಟಿ ನೀನು ಬೀಳ್ವೆ ನಿನ್ನ ಕಾಲ ಮೇಲೆಂದು ಹೇಳಿತು ಹುಲಿರಾಯನು. ಯಾಕಯ್ಯ ಹುಲಿರಾಯ ಕೇಳು ಜೋಕೆಯಿಂದಲಿ ಎನ್ನ ಕೊಲ್ಲದೆ ನೂಕಿ ನೀನು ಸಾಯಲೇಕೆ ಬೇಕೆಂದೆ ನಾನೇ ಬಂದೆನು. ನಿನ್ನ ಪ್ರಾಣವ ತೊರೆಯಲೇಕೆ ಕನ್ನೆಯನ್ನನು ತಿಂದು ಬದುಕದೆ ಮುನ್ನ ನಿನ್ನಯ ತೃಷೆಯ ಸಲಹಿಕೋ ಪನ್ನಗಾಧರಗೆ ಪ್ರಿಯವು. ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣಿನೊಳಗೆ ನೀರು ಸುರಿಸುತ್ತ ಅನ್ಯಕಾರಿ ಪಾಪಿಯನು ತಲೆ ತನ್ನ ಮನದೊಳು ನೊಂದಿತು. ಇನ್ನು ಮನೆಗೆ ಹೋಗಿ ನೀನು ನಿನ್ನ ಕಂದನ ಜೊತೆಗೆ ನೀನು ಮುನ್ನ ಸುಖದೊಳು ಬಾಳು ಎಂದು ಕನ್ನೆ ಹಸುವನ್ನು ಹರಸಿತು. 3 ಮೂರ್ತಿಗೆ ಕೈಯ ಮುಗಿದು ಸೇರಿ 8 ದಿಕ್ಕು ನೋಡಿ ಹಾರಿಯ ಆಕಾಶಕ್ಕೆ ನೆಗೆದು ಮೀರಿ ಪ್ರಾಣವ ಬಿಟ್ಟಿತು. ಭೂಮಿ ಭಾರವೇ ತಪ್ಪಿತೆಂದು ಪ್ರೇಮದಿಮ್ಮನ ಲಕ್ಷ್ಮೀದೇವಿ ಕಾಮಜನಕನ ಕೂಡೆ ಪೇಳ್ದಳು ತಾಮಸಾವ ಮಾಡದೆ. ಹರಿಯು ಮೆಚ್ಚಿದ ಹರನು ಮೆಚ್ಚಿದ ವರದ ಬ್ರಹ್ಮನು ತಾನೇ ಮೆಚ್ಚಿದ ಸುರರು ಹೂಮಳೆಗರೆದು ಬೇಗದಿ ಕರುಣದಿಂದಲೀ ಇರುವರು. ಬ್ರಹ್ಮ ಪ್ರಾಣವ ಕರೆದುಕೊಂಡು ಹರನು ಹುಲಿಯ ಚರ್ಮ ಪೊದ್ದನು. ಹರಿಯು ಗೋವನು ಮನ್ನಿಸಿ ಬೇಗ ಭರದಿ ಕಳುಹಿದ ದೊಡ್ಡಿಗೆ. ಅಲ್ಲಿಂದ ಕಳುಹಿಸಿಕೊಂಡು ಮೆಲ್ಲನೆ ದೊಡ್ಡಿಗೆ ಬರಲು ಅಲ್ಲಿ ತಮ್ಮ ಬಳಗ ನೋಡಿ ಎಲ್ಲ ಸಂತಸಗೊಂಡವು. ಆಗ ತಮ್ಮ ಬಳಿಗೆ ಎಲ್ಲ ಬೇಗ ಸಂತೋಷಗೊಂಡು ಹೇಗೆ ಬಂದೆಯ ಪುಣ್ಯಕೋಟಿಯೇ ಈಗ ನೀನತಿ ಶೀಘ್ರದಿ. ಹುಲಿಗೆ ಮೋಕ್ಷವ ಕೊಟ್ಟ ಶಿವನು ಸಲಹಿಯನ್ನನು ಬಿಡಿಸಿದನು. ನಲಿದು ಬಂದೆನು ಮರಳಿ ದೊಡ್ಡಿಗೆ ಗೆಲುವಿನಿಂದಲೀ ಈಗಲೂ ಎಂದ ವಾಕ್ಯವ ಕೇಳಿ ಪಶುಗಳು ಚಂದದಿಂದಲಿ ನಲಿದು ನೆಗೆಯುತ್ತ ಮಂದರಾಧರ ಅರವಿಂದ ನಾಭನ ಗೋವಿಂದ ಎನ್ನುತ್ತಲಿ ನಲಿದವು. ಮುನ್ನ ಗೌಡನು ತಾನು ಬಂದು ಪುಣ್ಯಕೋಟಿಯ ಪಾದ ಕೆರಗಿ ಉನ್ನತ ಸೌಭಾಗ್ಯವೀ ಎಂದು ಚೆನ್ನಾಗಿ ತಾ ಕೇಳಿದ. ನಮ್ಮ ವಂಶಕ್ಕೆ ವರುಷವೊಂದು ಸುಮ್ಮಾನದ ಸಂಕ್ರಾಂತಿ ಎಂದು ಒಮ್ಮೆ ಪೊಂಗಲು ಮಾಳ್ಪೆನೆಂದು ನೆಮ್ಮದಿಯೊಳು ಹರಸಿದ. ಪುಣ್ಯಕೋಟಿಯು ನಲಿದು ಕರುವಿಗೆ ಉಣ್ಣಿಸೀತು ಮೊಲೆಯ ಬೇಗದಿ. ಚನ್ನಗೊಲ್ಲನ ಕರೆದು ತಾನು ಉನ್ನತದಿಂತೆಂದಿತು. ಎನ್ನ ವಂಶದ ಗೋಗಳೊಳಗೆ ನಿನ್ನ ವಂಶದ ಗೊಲ್ಲರೊಳಗೆ ಮುನ್ನ ಸಂಕ್ರಾಂತಿಯೊಳಗೆ ಚನ್ನ ಕೃಷ್ಣನ ಭಜಿಸಿರೈ. ಗೋವು ವಿಷಯದ ಪುಣ್ಯ ಕಥೆಗಳ ಸಾವಧಾನದಿ ಪೇಳಿ ಕೇಳಿದವರಿಗೆ ಇವನು ಸೌಭಾಗ್ಯ ಸಂಪದ ಭಾವಜಾಪಿತ ಕೃಷ್ಣನು.